ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರ ಬಹು ನಿರೀಕ್ಷಿತ ಚಿತ್ರ ರಾಬರ್ಟ್ ತನ್ನ ಹಾಡುಗಳ ಮೂಲಕ ಚಿತ್ರದ ಮೇಲಿನ ನಿರೀಕ್ಷೆಯನ್ನು ಹೆಚ್ಚಿಸುತ್ತಿದೆ. ಈಗಾಗಲೇ ಚಿತ್ರದ ಎರಡು ಹಾಡುಗಳು ಬಿಡುಗಡೆಯಾಗಿ ಸೂಪರ್ ರೆಸ್ಪಾನ್ಸ್ ಪಡೆದಿದೆ. ಈಗ ಮೂರನೇ ಹಾಡಾಗಿ ದೋಸ್ತಾಕಣ ಹಾಡು ಬಿಡುಗಡೆಯಾಗಿದೆ. ಬಿಡುಗಡೆಯಾದ ಕೆಲವೇ ಗಂಟೆಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ ಪಡೆದಿರೋ ದೋಸ್ತಾಕಣ ಹಾಡು ಸಿನಿ ರಸಿಕರಿಗೆ ಇಷ್ಟವಾಗಿದ್ದು ರಾಬರ್ಟ್ನ ಮೊದಲೆರಡು ಹಾಡುಗಳ ದಾಖಲೆಯನ್ನು ಈ ಹಾಡು ಮುಯಲಿದೆ ಅಂತ ಹೇಳಲಾಗ್ತಿದೆ. ಸ್ನೇಹದ ಮಹತ್ವ ಸಾರೋ ಈ ಹಾಡು ಯೂಟ್ಯೂಬ್ನಲ್ಲಿ ಭಾರಿ ಸದ್ದು ಮಾಡ್ತಾ ಇದ್ದು ಈ ಹಾಡು ಕೇಳಿದ ಕೆಲವರು ಈ ಹಾಡು ಈ ಇಬ್ಬರು ಸ್ಟಾರ್ಗಳಿಗೆ ಸಖತ್ ಸೂಟ್ ಆಗುತ್ತೆ ಗುರು ಅಂತ ಹೇಳ್ತಿದ್ದಾರೆ. ಹೌದು, 4 ನಿಮಿಷದ ಈ ಹಾಡಿಗೆ ಈಗಾಗಲೇ ಮೆಚ್ಚುಗೆ ವ್ಯಕ್ತವಾಗಿದ್ದು ಅಂಬಿ ಮತ್ತು ವಿಷ್ಣು ದಾದಾ ಅವರ ಕುಚಿಕು ಕುಚಿಕು ಹಾಡಿನ ನಂತರ ಒಂದೊಳ್ಳೆ ಸ್ನೇಹದ ಹಾಡು ಸಿಕ್ಕಿದೆ ಎಂದು ಹೇಳುತ್ತಿರುವ ಸಿನಿ ರಸಿಕ, ಈ ಹಾಡು ದರ್ಶನ್ ಮತ್ತು ಸುದೀಪ್ ಅವರಿಗೆ ಸೂಪರ್ ಆಗಿ ಹೊಂದಿಕೆಯಾಗುತ್ತದೆ. ಅವರಿಬ್ಬರು ಬೇಗ ಒಂದಾಗಬೇಕು ಎಂದು ಅಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಯೂಟ್ಯೂಬ್ನಲ್ಲಿ ಹಾಡು ನೋಡಿದ ಸಿನಿ ರಸಿಕ ಕಿಚ್ಚ ಮತ್ತು ದಚ್ಚು ಅವರನ್ನು ಆದಷ್ಟು ಬೇಗ ಒಂದು ಮಾಡಲು ಈ ಹಾಡು ಬಂದಿದೆ ಎಂದು ಕಾಮೆಂಟ್ ಕೂಡ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಗೆಳೆತನವನ್ನು ಸಾರೋ ರಾಬರ್ಟ್ ಚಿತ್ರದ ದೋಸ್ತಾಕಣ ಸಾಂಗ್ ಎಲ್ಲರಿಗೂ ಇಷ್ಟವಾಗಿದ್ದು ಕಿಚ್ಚ ಮತ್ತು ದಚ್ಚು ಆದಷ್ಟು ಬೇಗ ಒಂದಾಗಿ ಈ ಹಾಡಿನಲ್ಲಿ ಕಾಣಿಸಿಕೊಳ್ಳಲಿ ಅನ್ನೋದು ಸಿನಿ ರಸಿಕರ ಆಶಯ.